ಹಾಯ್ ವಿವರ್ಸ್, ಶಮಾ ಸ್ಟುಡಿಯೋದಲ್ಲಿ ಇವತ್ತು ಸ್ಪೆಷಲ್ ಅಂದರೆ ಸ್ಪೆಷಲ್ ರೆಸಿಪಿ ಇವತ್ತು ನೋಡ್ತಾ ಇದ್ದೀರಿ. ಮೀನಿನ ಮೊಟ್ಟೆ ಫ್ರೈ ಯಾವ ಥರ ಮಾಡೋದು ಅಂತೇಳಿ. ಮೀನು ಮೊಟ್ಟೆ ಸಿಗೋದಂದರೆ ಭಾಳ ಅಪರೂಪ, ಸಿಗೋದು ಭಾಳ ಕಷ್ಟ. ಮಳೆಗಾಲ ಆದ್ದರಿಂದ ನನಗೆ ಒಂದು ಮೀನು ತಗೊಳ್ಳುವಾಗ ಅದರಲ್ಲಿ ಸಿಕ್ಕಿದ್ದು ಮೊಟ್ಟೆ ಇದು. ನಾನು ಕಟ್ಲ ಮೀನು ಒಂದು ತಗೊಂಡೆ, 1.5 kg ಜಾಸ್ತಿ ಇತ್ತು. ಅದರಲ್ಲಿ ಸಿಕ್ಕಿದ್ದು ಮೊಟ್ಟೆ ಇದು. ನನಗೆ ಮಳೆಗಾಲ ಆದ ಕಾರಣ ಜಾಸ್ತಿ ಮೊಟ್ಟೆ ಇರುತ್ತೆ ಅಲ್ವಾ ಮೀನಲ್ಲಿ. ಸೊ ಇದರ ಫ್ರೈ ಮಾಡೋದು ಇವತ್ತು ನಾನು ಫ್ರೈ ಮಾಡ್ತಾ ಇರೋದು. ಮೀನು ಮೊಟ್ಟೆ ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆ, ಅದೊಂದು 300 gram ಅಷ್ಟು ಇರ್ಬೋದು ಟೋಟಲ್ ವೆಯ್ಟ್. ಸೊ ನಾನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಮೊಟ್ಟೆ. ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಏಕೆಂದರೆ ನಾವು ಮೊಟ್ಟೆನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕಾಗುತ್ತೆ. ಸೊ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೈ ಸ್ವಲ್ಪ ಜಾಸ್ತಿ ಆಗಲಿ ಅಂತೇಳಿ ನಾನು 2 ಈರುಳ್ಳಿ ಹಾಕ್ತಾ ಇರೋದು. ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಹಾಕ್ಕೊಬೋದು. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು, ತುಂಬ ಬ್ರೌನ್ ಆಗೋದು ಬೇಡ, ಸ್ವಲ್ಪ ಈರುಳ್ಳಿ ಬೆಂದರೆ ಸಾಕು ಚೆನ್ನಾಗಿ. ಇದಕ್ಕೆ ಮಸಾಲೆಗಳು ಧನಿಯಾ, ಅರಿಶಿನ, ಪೆಪ್ಪರ್, ಚಿಲ್ಲಿ ಇದೆಲ್ಲ ಪೌಡರ್ಗಳು ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಡಿಮೆ ಆಗಿದೆ, ಇನ್ನು ಸ್ವಲ್ಪ ಹಾಕ್ಕೊಬೇಕು. ಇನ್ನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ಏಕೆಂದರೆ ಮೊಟ್ಟೆ ನಮಗೆ ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಹುಣಸೆ ಹುಳಿ ನೀರು ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಇದಕ್ಕೆ ಹಾಕೋಣ. ಇಷ್ಟು ಸಾಕು. ಇವಾಗ ಇದಕ್ಕೆ ಆಮೇಲೆ ಮೊಟ್ಟೆ ಹಾಕಿದ್ಮೇಲೆ ನಾವು ಸೌಟಾಡಿಸೋಕ್ಕಾಗಲ್ಲ ಸ್ವಲ್ಪ ಅದು ಬೇಯೋವರೆಗೂ. ಸೊ ನಾನು ಮೊಟ್ಟೆ ಹಾಕ್ತೀನಿ. ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ಅದೇ ಥರನೇ ಅದು ಸ್ವಲ್ಪ ಬೇಯೋವರೆಗೂ ಹೀಗೆ ಬಿಡೋಣ. ಆಮೇಲೆ ನಾವು ಸೌಟಾಡಿಸಿದರೆ ಸಾಕು, ಇಲ್ಲಾದರೆ ಎಲ್ಲ ಅದು ಕರಗೋಗ್ಬಿಡುತ್ತೆ. ಉರಿ ಕಡಿಮೆ ಮಾಡ್ಕೊಂಡಿದ್ದೀನಿ, ಇವಾಗ ಮುಚ್ಚಿಡೋಣ ಹಾಗೆ ಬೇಯಲಿ ಸ್ವಲ್ಪ ಹೊತ್ತು. ಇವಾಗ ಇದನ್ನು ಮೆಲ್ಲ ತಿರುವಾಕೋಣ. ಮುಚ್ಚಿಟ್ಟು ಬೇಯಿಸೋಣ.
ಇವಾಗ ಮೊಟ್ಟೆ ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕೆಂದರೆ ಮಸಾಲೆ ಎಲ್ಲ ಅದಕ್ಕೆ ಸರಿ ಮಿಕ್ಸ್ ಆಗಬೇಕಲ್ವಾ. ಸೊ ನೋಡಿ, ಅದು ಕಲರ್ ಎಲ್ಲೋ ಕಲರಿಗೆ ಬಂದಮೇಲೆ ನಾವು ಈ ಥರ ಮಿಕ್ಸ್ ಮಾಡ್ಕೊಬೋದು. ಇನ್ನು ಓಪನ್ ಇಟ್ಟು ರೋಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ, ಸ್ವಲ್ಪ ಹಾಕ್ತಾ ಇದ್ದೀನಿ. ಇದು ಥರನೇ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಕಡಿಮೆ ಉರಿ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಮೊಟ್ಟೆ ಸರಿ ಬೇಯಲ್ಲ. ರೋಸ್ಟ್ ಆಗ್ತಾ ಇದೆ. ಇವಾಗ ಇದು ಸರ್ವ್ ಮಾಡೋಕ್ಕೆ ರೆಡಿ ಆಗಿದೆ. ಸ್ವಲ್ಪ ಬ್ರೌನಿಶ್ ಕಲರ್ ಬಂದಿದೆ ನೋಡಿ, ಈ ಥರ ಆದಾಗ ಆಫ್ ಮಾಡ್ಕೊಬೋದು. ಫಿಶ್ ಎಗ್ಗನ್ನು ಫ್ರೈ ಮಾಡೋದು ತುಂಬ ಈಸಿ, ಅದೇ ಥರ ತುಂಬ ಟೇಸ್ಟಿ, ಅದೇ ಥರ ತುಂಬ ಹೆಲ್ತಿ, ಪ್ರೋಟೀನ್ ಮತ್ತು ಕ್ಯಾಲ್ಶಿಯಮ್ ಎಲ್ಲ ತುಂಬಾ ಇರುವ ಒಂದು ರೆಸಿಪಿ ಇದು. ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದಿದು. ಫಿಶ್ ಯಾರಿಗೆ ಇಷ್ಟಪಡ್ತಾರೆ ಅವ್ರಿಗೆ ಈ ಥರ ಮಾಡಿಕೊಟ್ರೆ ಖಂಡಿತ ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕೆಂದರೆ ನಾನು ಇದಕ್ಕೆ ಹುಣಸೆ ಹುಳಿ ಎಲ್ಲ ಹಾಕಿದ್ದೇನಲ್ಲ. ಸೊ ತುಂಬ ಟೇಸ್ಟ್ ಆಗುತ್ತೆ, ತುಂಬ ಟೇಸ್ಟಿ ರೆಸಿಪಿ ಇದು. ಇವಾಗ ಇಷ್ಟು ನನ್ನ ಇವತ್ತಿನ ಮಧ್ಯಾಹ್ನದ ಊಟ ಇದು. ಸೊ ಅದರ ಜೊತೆ ಇವತ್ತು ಸ್ಪೆಷಲು ಫಿಶ್ಶಿದು ಮೊಟ್ಟೆ ಸಿಕ್ಕಿದೆ. ಯಾವಾಗಲೂ ಸಿಗಲ್ಲ ಇದು, ಈಗ ಮಳೆಗಾಲ ಆದ ಕಾರಣ ಒಂದು ಕಾಟ್ಲಾ ಫಿಶ್ ಒಂದು ದೊಡ್ಡದಿತ್ತು, ಹೊಟ್ಟೆ ದಪ್ಪ ಇದ್ದಿದ್ದು ನೋಡಿ ನಾನು ತಗೊಂಡೆ. ಹೊಟ್ಟೆ ದಪ್ಪ ಇದ್ದರೆ ಅದರಲ್ಲಿ ಮೊಟ್ಟೆ ಇರುತ್ತೆ ಅಂತ ಹೇಳಿದರು ಅವರು. ಸೊ ತಗೊಂಡೆ, ನನಗೆ ತುಂಬಾ ಮೊಟ್ಟೆ ಸಿಕ್ತು, ಖುಷಿ ಆಯಿತು. ತುಂಬ ದಿನ ಆಗಿತ್ತು ಫಿಶ್ಶಿದು ಮೊಟ್ಟೆ ಸಿಗದೆ. ಸೊ ಇವತ್ತು ಸಿಕ್ತು, ಟೇಸ್ಟ್ ಮಾಡ್ತೀನಿ. ಫಿಶ್ ಇಷ್ಟಪಡೋರಿಗೆ ಇದು ನಾನು ಹೇಳೋ ಅವಶ್ಯಕತೆ ಇಲ್ಲ, ಹಾಗಾದ್ರೆ ಅಷ್ಟು ಟೇಸ್ಟ್ ಆಗಿದೆ. ಖಂಡಿತ ಮಕ್ಕಳಿಗೆ ಮೊಟ್ಟೆ ಸಿಕ್ಕಿದ್ರೆ ಮಾಡಿಕೊಡಿ, ಮಿಸ್ ಮಾಡಬೇಡಿ. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದೀರಿ, ಅದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಇನ್ನೂ ಕೂಡ ಇದೇ ಥರನೇ ಸಪೋರ್ಟ್ ಮಾಡಿ. ಸೊ ನನ್ನ ವಿಡಿಯೋ ಬಗ್ಗೆ ಕಮೆಂಟ್ಸ್ ಕೊಡಿ, ಹಾಗೆ ನನ್ನ ಚಾನಲ್ನಲ್ಲಿ ನಾನು ಹಾಕ್ತಾ ಇರೋ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಆಲ್ ಒಂದು ಪ್ರೆಸ್ ಮಾಡಲಿಕ್ಕೆ ನೆನಪಲ್ಲಿ ಮಾಡಿ, ಆವಾಗ ಎಲ್ಲ ನೋಟಿಫಿಕೇಷನ್ನು ನನ್ನ ವಿಡಿಯೋದು ನಿಮಗೆ ಬರುತ್ತೆ. ಸೊ ತುಂಬ ಟೇಸ್ಟ್ ಆಗಿದೆ ಇದು. ಫಿಶ್ ಮೊಟ್ಟೆ ಫ್ರೈ, ಇದು ಕಡಲೆ ಪಲ್ಯ, ಮತ್ತು ಇದು ಹಾಗಲಕಾಯಿ ಪಲ್ಯ. ಸೊ ಮುಂದಿನ ವಿಡಿಯೋಂದಿಗೆ ನಿಮ್ಮ ಜೊತೆಗೆ ನಾನು ಶಮಾ ಸ್ಟುಡಿಯೋದಲ್ಲಿ ಇರ್ತೇನೆ ವಿವರ್ಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಥ್ಯಾಂಕ್ ಯು ಸೋ ಮಚ್.